ಈ ನಮ್ಮ ನಾಟಕದ ಕಂಪನಿಯವರು ಸೌಂದರ್ಯ ಬಾರಾಮಿಯವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕಾರ್ಯಕ್ರಮ ಚಕ್ರವರ್ತಿ ಎಂದು ಕಸನತನದಿಂದ ನನ್ನ ಹೆತ್ತ ತಂದೆ ತಾಯಿನ ಕತ್ತು ಕೊಯ್ಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿ ಆ ಧರ್ಮರಾಜನ ಮನೆಯನ್ನೇ ಸರ್ವನಾಶ ಮಾಡಿ ಸೇಡಿಗಾಗಿ ಹಿಂದೆ ಬಂದಿರುವೆ. ನಿನ್ನ ತಂಗಿಯ ಶೀಲೆ ನಡೆಸುವ ಸರ್ವಧಾರಣಗೆ ನನ್ನ ಕಣಿಸಿನ ರಾಣಿ ಇತ್ತ ಕಡೆಲೆ ಬರ್ತದಲ್ಲ ಬರಲಿ ಬರಲಿ, ಇವಳಿಗೆ ಒಂದು ಗತಿ ಕಾಣಿಸಲೇಬೇಕು. ನೆಲ್ಲು ಸೋರ್ಣ ನೆಲ್ಲು. ನನ್ನನ್ನು ನಿಲ್ಲಿಸಿದ ತಾವ್ಯಾರು? ಯಾರು? ನಿನ್ನಂತ ಹರಿಯದ ಮದ ನಾರಿಯರಿಗೆ ಹೊಸ ಸೆರೆ ಉಡಿಸಿ ಬರೆದಾದ ನಿನ್ನ ಕೊರಳಿಗೆ ಕಾಮದ ಬರೆ ಹೇಳ್ದು ನಿನ್ನ ಕೈಲಿ ಹಿಡಿದು ಬಂದ ಗಂಡು ನಾನು. ಲೋ ಬಂಡ, ನೀನ್ಯಾವ ಸೀಮೆ ಗಂಡನು? ಈ ರಾಜ್ಯಕ್ಕೆ ಪುಂಡನಾಗಿ ಮೆರೆಯುವ ನನ್ನ ಕೈಯಲ್ಲಿ ಹಾರಿ ಹೋಗುವುದು ಈ ನಿನ್ನ ರುಂಡ. ಗಂಡ ಹುಲಿ ಅಂತ ಪುಂಡ ಪ್ರಚಂಡ ನಾನಾಗಿರುವಾಗ ನನ್ನ ಅಣ್ಣನ ಗೊಟ್ಟು ವೇದಾಂತ ನನಗೆ ಹೇಳಬೇಡ. ಸೋಭಿಸುತ್ತಿರುವ ಈ ನಿನ್ನ ಕೋಂಬಲವಾದ ಸೌಂದರ್ಯದ ಮೇಲೆ ಸರ್ಸ ಆಡಬೇಕನ್ನೋದೇ ನನ್ನ ಆಸೆ. ಲೋ ಕಾಮುಕ, ನಿಮ್ಮಂತ ಕಾಮುಕರಿಗೆ ಸೆರೆಗೆ ಹಾಸಲು ನಾನೇನು ಸುಳಿಯಲ್ಲ. ನಾನ್ ಯಾರು ಗೊತ್ತಾ? ಈ ಊರ ಅಗರ್ಭ ಶ್ರೀಮಂತ ನಂಜೇಗೌಡ ತಂಗಿದ್ದೇನೆ. ನಾನು ಮರೆತು ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಗೊತ್ತು ಸೋರ್ಣ, ನನಗೆ ಚೆನ್ನಾಗಿ ಗೊತ್ತು. ನೀನು ಮನಸ್ಸು ಮಾಡಿದ್ರೆ ಈ ಕ್ರಮಣ ಪ್ರೇಷಿ ಆಗುವೆ, ಇಲ್ಲವಾದರೆ ನನ್ನ ಸೂಳಾಗುವೆ. ಸೂಳಾಗಿ ಸಾವಿರ ಮಂದಿಗೆ ಸೆರಗಾಸಕ್ಕಿಂತ ಈ ರಸಿಕನ ರಾಣಿಯಾಗಿ ಬಾ ನನ್ನೊಂದಿಗೆ. ನಿಜ, ಬೇರೊಬ್ಬರ ಮನೆಗೆ ತುತ್ತು ತೂಳಿಗಾಗಿ ಕಾಯುವ ನಾಯಿ ನೀನು ನನ್ನನ್ನು ಆಸೆ ಪಡುತ್ತೀಯಾ? ನೋಡು, ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರಬೇಕಾಗಿತ್ತು. ಎತ್ತರವಿರಲು ಎತ್ತರ ನನಗೆ ಎತ್ತರ ಹುತ್ತು ಹುತ್ತು. ನೆನ್ನೆ ಮರ್ಯಾದೆಯಿಂದ ಮಾತನಾಡು, ಮರ್ಯಾದೆಯಿಲ್ಲದ ಮಾತನಾಡಿದರೆ ಈ ಮೈ ನಿನ್ನ ಮೈ ಮುಚ್ಚಿಕೊಂಡಿರುವ ಈ ನಿನ್ನ ಬಟ್ಟನ್ನು ಬೆಚ್ಚೆ ಇದೇ ಕಾಡಿನಲ್ಲಿ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳುವೆ ಈ ನಿನ್ನ ಕೆಣ್ಣೇನು. ಲೋ ಕಾಮುಕ, ಈ ನನ್ನ ದೇಹವನ್ನು ಕಚ್ಚಿ ತೀರಲು ಬಂದಿದ್ದೇನೆ ನಿಜವಾದ್ರೆ ನಮ್ಮ ಅಣ್ಣ ನಿನ್ನನ್ನು ಕಚ್ಚಿ ಹಾಕುತ್ತಾನೆ. ಲೇ ಬಂಡಣ್ಣ, ನಿನ್ನ ಅಣ್ಣನ ಗೊಟ್ಟು ಏನಂತ ನಾ ಹೇಳಿ ಅಲ್ಲ, ನಿನ್ನೊಂದಿಗೆ ಕೂಡಿ ಬಾಳ್ಬೇಕನ್ನೋದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಸೆ ಮಾಡದೆ ಬಂದು ಮೈ ಸುಖ ನೀಡುವ ನನ್ನ ಒಳಗೆ. ತೂ ಕಾಮುಕ, ನಿಮ್ಮಂತವ್ರಿಗೆ ಸೆರಗು ಹಾಸು ಹೇಸೆಯನ್ನು ನಾನಲ್ಲ, ನಿಮ್ಮಂತ ಕಲಿಯುಗದ ಕೀಚಕರಿಗೆ ಕಪ್ಪಿನ ಶಲೆಯಾಗಿದ್ದ ಬರೆ ಹೇಳುವ ಹೆಮ್ಮಾರಿ ನಾನು. ಬರೆ ಹೇಳುತ್ತೇನೆಂದು ಪರ ಬಾಯಿ ಮಾತಿಂದ ಹೇಳಿದರೆ ಹೇಳಿ ಅಂತ ಹೆದರಿ ಹೇಳಿ ಅಂತ ಹೋಗುತ್ತಾನಂತ ತಿಳ್ಕೊಂಡಿಲ್ಲೇ? ಅಣ್ಣ, ಹಸಿಮಾವಿನ ಹಣ್ಣಿನಂತೀರ ಈ ನಿನ್ನ ಕೆಣ್ಣನ್ನು ಕಚ್ಚಿ ತಿನ್ನದೇ ಬಿಡಲಾರ ಈ ರಸಿಕ ರಾಜ. ಲೋ ಮಂಕೆ, ಹೇನಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಕಾಣಬೇಡ ರಾಕ್ಷಸ. ಅದೇ ಇರಲಿ, ನನ್ನನ್ನು ಈ ರೀತಿ ಕಾಡಲು ಕಾರಣವೇನು?
ಕಾರಣ. ಹತ್ತು ವರ್ಷಗಳ ಹಿಂದೆ ನಿನ್ನ ಅಣ್ಣ ನನ್ನ ಹೆತ್ತ ತಂದೆ ತಾಯಿನ ಕತ್ತು ಕೊಯ್ಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದಿ, ನನ್ನ ಜೈಲಿಗೆ ಕಳಿಸಿದ ಸೇಡಿಗಾಗಿ ಇಂದು ಬಂದಿರುವೆ ನಿನ್ನ ಸೀಲಿಗೆಡಿಸುವ ಸರದಾರನಾಗೆ. ಮುಗಿಯಿತು ನಿನ್ನ ಸೀಲದ ಚರಿತ್ರೆ. ಬೇಡ, ದಯವಿಟ್ಟು ನನ್ನ ಶೀಲವನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳಿ ನಾನು ಕೊಡುತ್ತೇನೆ. ಹಾಗಾದ್ರೆ ಈ ನಲ್ಲನ ಮನವ ತನಿಸುವಂತೆ ಒಂದು ಇಂಪಾದ ಗೀತೆ ನೋಡು. ಆಯ್ತು ವಿಕ್ರಮ್, ಇನ್ ಇಷ್ಟದಂತೆ ಆಗ್ಲಿ. ಚಬ ಚಲಿಯಲಿ ರವಿಯಲಿ, ಚಬ ಚಬ ಚಡಿಯಲಿ ರವಿಯಲಿ, ಮಿರ ಮಿರ ಮಿಂಚುಣಿ ಗತಿಯಾರುಣಿ, ಮಿರ ಮಿರ ಮಿಂಚುಣಿ ಗತಿಯಾರುಣಿ. ನರ್ತನೆ ಮಾಡಿದ ಹೆಣ್ಣನ್ನು ಕೈ ಬಿಟ್ಟರೆ ಚಂಡ ಎನ್ನುತ್ತಾರೆ, ಅದ ರ್ಯಾಪ್ ಮಾಡಿದರೆ ಮಿಂಡ ಎನ್ನುತ್ತಾರೆ. ಅದಕ್ಕಾಗಿ ನಿನ್ನ ಸೀಲದ ಸುಖ ಪಡೆಬೇಕನ್ನೋದೇ ನನ್ನ ಆಸೆ. ಬಾ ಸೋರ್ನ ಬಾ. ಈ ನನ್ನ ದೇಹವನ್ನು ಆ ಗಜನಿಗೆ ಮೀಸಲಿಟ್ಟಿದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ಏನು
ಆ ಗಜೇಂದ್ರ ಪೀಚದ ನಿಜವೇ ಸತ್ಯ ವಿಕ್ರಮ್, ದೇವರನಿಗೂ ಸತ್ಯ. ಹಾಗಾದ್ರೆ ನೀನು ನನ್ನ ಹೆತ್ತ ತಾಯ ಸಮಣ, ಏಕೆಂದರೆ ಆ ಗಜೇಂದ್ರ ನನಗ ಅಣ್ಣ ಹಾಕಿದ ಅರಸ. ಅವನ ಪ್ರೀತಿದ ಪ್ರೇಮಿಗೆ ಕೆಟ್ಟ ಕಣ್ಣು ಹಾಕುವ ಕಟಕ ನಾನಲ್ಲಮ್ಮ, ನಾನಲ್ಲ. ನಾನು ಬರ್ತೇನಮ್ಮ, ನಾನು ಬರ್ತೇನೆ. ಆಯ್ತಪ್ಪ ಹೋಗಿ ಬಾ. ಇಲ್ಲಿ ನಡೆದ ವಿಷಯವನ್ನು ಇಲ್ಲೇ ಮರೆತು ಹೋದರಾಯ್ತು.